ನಮಸ್ಕಾರ ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಎಚ್ಎನ್ ವ್ಯಾಲಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೆರೆಗಳಿಗೆ ಜೀವ ಕಳೆ ಬಂದಿದ್ದು ಬತ್ತಿ ಹೋಗಿದ್ದ ಕೊಳವೆ ಬಾವಿಗಳಲ್ಲಿ ನೀರು ಬರುತ್ತಿರುವ ಉದಾಹರಣೆಗಳು ಸಾಕಷ್ಟಿವೆ. ಅದರ ಭಾಗವಾಗಿ ಚಿಕ್ಕಬಳ್ಳಾಪುರ ನಗರದ 5ನೇ ವಾರ್ಡ್ನಲ್ಲಿ ಬತ್ತಿ ಹೋಗಿದ್ದ ಕೊಳವೆ ಬಾವಿಯಲ್ಲಿ ನೀರು ಹರಿದಿರುವುದು ನಗರಸಭೆ ಹಾಗೂ ಸಾರ್ವಜನಿಕ ಸದಸ್ಯರು ಹರ್ಷ ವ್ಯಕ್ತಪಡಿಸಿದರು. ಅವಿಭಜಿತ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಬರಪೀಡಿತವಾಗಿ ಅಂತರ್ಜಲ ಬತ್ತಿ ಹೋಗಿತ್ತು. ಇದೇ ಸಮಯದಲ್ಲಿ ನೂರಾರು ಕೊಳವೆ ಬಾವಿಗಳು ಬತ್ತಿ ಹೋಗಿದ್ದವು. ಅಂತರ್ಜಲ ಮಟ್ಟ ಪಾತಾಳಕ್ಕೆ ಕುಸಿದ ಕಾರಣ ಜಿಲ್ಲೆಯ ಜನರು ಕಂಗಾಲಾಗಿದ್ದರು. ಒಂದೆಡೆ ಎತ್ತಿನ ಹೊಳೆಯತ್ತ ಜನ ಆಶಾಭಾವನೆ ತೋರುತ್ತಿದ್ದರು. ಆದರೆ ಎತ್ತಿನ ಹೊಳೆ ನಿಧಾನವಾದ ಕಾರಣ ಬೆಂಗಳೂರಿನ ಕೆರೆಗಳಿಗೆ ತ್ಯಾಜ್ಯ ನೀರನ್ನು ಸಂಸ್ಕರಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೆರೆಗಳಿಗೆ ಹರಿಸುವ ಮಹತ್ವ ಯೋಜನೆಯನ್ನು ಚಿಕ್ಕಬಳ್ಳಾಪುರ ಶಾಸಕರು ಹಾಗೂ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಜಾರಿಗೊಳಿಸಿದರು. ಅದರ ಪ್ರತಿಫಲವಾಗಿ ಜಿಲ್ಲೆಯ 16 ಕೆರೆಗಳು ಕೆಲವೇ ತಿಂಗಳುಗಳಲ್ಲಿ ನೀರು ತುಂಬಿಕೊಂಡವು. ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟವು ನಿಧಾನವಾಗಿ ಏರತೊಡಗಿತು. ಅದರ ಫಲವಾಗಿ ಕೆರೆಗಳಿಗೆ ಹೊಂದಿಕೊಂಡಿರುವ ಕೊಳವೆ ಬಾವಿಗಳಲ್ಲಿ ನೀರುಗಳು ತುಂಬಿಕೊಂಡವು. ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದಿಕೊಂಡಿರುವ ಕಂದವರ ಕೆರೆ ತುಂಬಿದಾಗ ಸಹಜವಾಗಿ ಬತ್ತಿ ಹೋಗಿದ ಕೊಳವೆ ಬಾವಿಗಳಲ್ಲಿ ನೀರು ಕಾಣಿಸಿತು. ಅದನ್ನು ಅರಿತ ಚಿಕ್ಕಬಳ್ಳಾಪುರ ನಗರಸಭೆ ಕೊಳವೆ ಬಾವಿಗಳಲ್ಲಿ ಮರು ಮೋಟಾರ್ ಅಳವಡಿಕೆ ಆಸಕ್ತಿ ತೋರಿದೆ. ಇದರ ಭಾಗವಾಗಿ ಇಂದು ಚಿಕ್ಕಬಳ್ಳಾಪುರ ನಗರದ 5ನೇ ವಾರ್ಡ್ನಲ್ಲಿ ಕೊಳವೆ ಬಾವಿ ನೀರು ಹರಿಸಲಾಗಿದೆ. ಇದಕ್ಕೆ ಸಂತಸ ವ್ಯಕ್ತಪಡಿಸಿರುವ ವಾರ್ಡ್ನ ಜನ ನಗರಸಭೆ ಹಾಗೂ ಸಚಿವ ಸುಧಾಕರ್ ಅವರಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಸುಮಾರು 8 ವರ್ಷಗಳಿಂದ ನಿಂತೋಗಿತ್ತು ಇಲ್ಲೊಂದು ಕೊಳವೆ ಬಾವಿ. ಆ ಒಂದು ಕೊಳವೆ ಬಾವಿ ವಿಚಾರದಲ್ಲಿ ಅಧ್ಯಕ್ಷರ ಗಮನಕ್ಕೆ ಒಂದು 2-3 ಸಾರಿ ವಿಚಾರ ತಗೊಂಡೋಗ್ಕೊಟ್ಟೆ. ಆದರೆ ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತೇಳಿ ನಾವು ಅವ್ರ ತೋಟದಿಂದನೇ ಒಂದು ಪಂಪು ಅಳವಡಿಸ್ಕೊಟ್ರು ನಮಗೆ ನಗರಸಭೆಯಿಂದ ಮೋಟ್ರು. ಆಮೇಲೆ ಕೇಬಲ್ ಎಲ್ಲ ತೊಗೊಂಡು ಬಂದು ಇಲ್ಲಿ ಪ್ರಯತ್ನ ಮಾಡಿದ್ವಿ. ಇವತ್ತು ನಿಜವಾಗ್ಲೂ ಒಂದು 3-3.5 ಸಾವಿರ ಅಷ್ಟು ನೀರು ಸಿಕ್ಕಿರೋದ್ರಿಂದ ಸಂತೋಷ ಆಗಿದೆ. ಇನ್ನು ಸ್ಥಳಕ್ಕೆ ಆಗಮಿಸಿ ಹರ್ಷ ವ್ಯಕ್ತಪಡಿಸಿ ಮಾತನಾಡಿರುವ ನಗರಸಭೆ ಸದಸ್ಯ ಗ್ಯಾಸ್ ನಾಗರಾಜು, ನಗರಸಭೆ ವತಿಯಿಂದ ಕೊರೆದಿದ್ದ ಬಾವಿಗಳು ನಿರಂತರವಾಗಿ ಮಳೆಯಿಲ್ಲದೆ ಬತ್ತಿ ಹೋದ ಕಾರಣ ಅಂತರ್ಜಲ ಮಟ್ಟ ಕುಸಿದಿತ್ತು. ಇದನ್ನ ಗಮನಿಸಿದ್ದ ಸಚಿವರು ಎಚ್ಎನ್ ವ್ಯಾಲಿಯಿಂದ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ತರುವಲ್ಲಿ ಶ್ರಮಿಸಿದರು. ಇದರ ಫಲವಾಗಿ ಬತ್ತಿ ಹೋಗಿದ್ದ ಕೊಳವೆ ಬಾವಿಗಳಲ್ಲಿ ನೀರು ಬರ್ತಿದೆ. ಇದೆಲ್ಲವೂ ನಮ್ಮ ಕ್ಷೇತ್ರದ ಶಾಸಕರು ಸಚಿವರು ಆದಂತಹ ಸುಧಾಕರ್ ಅವರ ಕೊಡುಗೆಯಾಗಿದೆ ಎಂದರು. ಇನ್ನು ನಮ್ಮ ಸಚಿವರಿಗೆ ಅಭಿನಂದನೆ ಸಲ್ಲಿಸಬೇಕು. ಏನು ವಿಚಾರಕ್ಕೆ ಅಂತ ಹೇಳಿದ್ರೆ ಎಚ್ ಎನ್ ವ್ಯಾಲ್ಯೂ ಕೆ ಸಿ ವ್ಯಾಲ್ಯೂ ನೀರು ಚಿಕ್ಕಬಳ್ಳಾಪುರ ಕೆರೆಗಳಿಗೆ ಹರಿಸಿದ್ರಿಂದ ಭೌಗೋಳಿಕವಾಗಿ ತಗ್ಗು ಪ್ರದೇಶಗಳಲ್ಲಿ ಇರ್ತಕ್ಕಂಥ ಕೊಳವೆ ಬಾವಿಗಳು ಎಲ್ಲ ರೀಚಾರ್ಜ್ ಆಗಿದೆ. ಅದೇ ರೀತಿ ನಿಂತು ಹೋಗಿದ್ದ 8 ವರ್ಷಗಳ ಹಿಂದುಗಡೆ ನಿಂತು ಹೋಗಿದ್ದ ಕೊಳವೆ ಬಾವಿಯಲ್ಲಿ ಇವತ್ತು 3,000 ಗ್ಯಾಲನ್ ಅಷ್ಟು ನೀರು ಹೊಡಿತಾ ಇರೋದು ನಿಜವಾಗ್ರೂ ಆ ಸಚಿವರ ಒಂದು ಭಗೀರಥ ಕಾರ್ಯದಿಂದ ಇಷ್ಟೊಂದು ನೀರು ಬರಲಿಕ್ಕೆ ಸಾಧ್ಯ ಆಗಿದೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸರ್, ನಿಮ್ಮ ವಾರ್ಡ್ ಅವರು ನೀವು ಯಾವ ಥರ ಖುಷಿ ಪಡ್ತಾ ಇದ್ದಾರೆ? ಇವಾಗ 8 ವರ್ಷದಿಂದ ನಿಂತು ಹೋಗಿರೋ ಬೋರಲ್ಲಿ ನೀರು ಬರ್ತಿದೆ. ಸರ್, ನಿಜವಾಗ್ಲೂ ಹೇಳಬೇಕಂತ ಹೇಳಿದ್ರೆ ಹೊಸ ಕೊಳವೆ ಬಾವಿಗಳು ಓಡಿಸೋವಂಥ ಅವಶ್ಯಕತೆ ಎದುರಾಗ್ತಾ ಇಲ್ಲ. ಈ ಕೆರೆಗಳಲ್ಲಿ ನೀರು ತುಂಬಿಸಿದ್ರಿಂದ ನಮ್ಮ ಸಚಿವರು ಇವತ್ತು ಹೊಸ ಕೊಳವೆ ಬಾವಿಗಳಿಗಿಂತ ಹಳೆ ಕೊಳವೆ ಬಾವಿಗಳು ಎಲ್ಲಿ ಹಿಂದೆ ನಿಂತೇ ಹೋಗಿರ್ತಕ್ಕಂಥ ಅಂಥ ಒಂದು ಕೊಳವೆ ಬಾವಿಗಳಿಗೆ ಒಂದು ಪಂಪು ಮೋಟ್ರು ಅಳವಡಿಸಿದ್ದಲ್ಲಿ ನೀರು ಬರ್ತಾ ಇರೋದು ಭಾಳ ಖುಷಿ ಆಗ್ತಾ ಇದೆ. ಅವರಿಗೆ ನಮ್ಮ ವಾರ್ಡಿನ ಪರವಾಗಿ ಧನ್ಯವಾದವನ್ನು ತಿಳಿಸುತ್ತೇನೆ ಎಂದರು. ಎನ್ ಸತೀಶ್, ಅಮೋಘ ಟಿವಿ, ಚಿಕ್ಕಬಳ್ಳಾಪುರ. ಇಂದು ಇಡೀ ಜಗತ್ತು ಸ್ಪರ್ಧಾತ್ಮಕವಾಗಿದೆ. ಕ್ರೀಡಾ ಮನೋಭಾವವನ್ನು ಎಲ್ಲರೂ ಬೆಳೆಸಿಕೊಳ್ಳಬೇಕು. ಆಗ ಮಾತ್ರ ಉತ್ತಮ ಹಾಗೂ ಆರೋಗ್ಯಕರ ಸಮಾಜ ನಿರ್ಮಾಣ ಸಾಧ್ಯ ಎಂದು ಸಮಾಜ ಸೇವಕ ಹಾಗೂ ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರಾದ ಲಕ್ಷ್ಮಣ್ ಗೌಡ ಕೋಲಾರದಲ್ಲಿ ಅಭಿಪ್ರಾಯಪಟ್ಟರು. ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಎಲ್ಜಿ ಫೌಂಡೇಶನ್ ಮತ್ತು ಫ್ರೆಂಡ್ಸ್ ಬ್ಯಾಡ್ಮಿಂಟನ್ ಸಹಯೋಗದಲ್ಲಿ ಲಕ್ಷ್ಮಣ ಗೌಡರ ನೇತೃತ್ವದಲ್ಲಿ ನಡೆಯುತ್ತಿರುವ ಓಪನ್ ಬ್ಯಾಡ್ಮಿಂಟನ್ ಪುರುಷರ ಡಬಲ್ಸ್ ಟೂರ್ನಿಮೆಂಟ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೊರೋನಾದಿಂದ ಕಳೆದೆರಡು ವರ್ಷಗಳಿಂದ ಮೂಲೆಗುಂಪಾಗಿದ್ದ ಯುವಜನತೆ ಕ್ರೀಡಾ ಮನೋಭಾವ ಬೆಳೆಸಿಕೊಂಡು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನಮ್ಮ ಜಿಲ್ಲೆಯ ಕೀರ್ತಿ ಪತಾಕೆಯನ್ನು ರಾಜ್ಯ ಹಾಗೂ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಿ ಕೋಲಾರದತ್ತ ಇಡೀ ದೇಶವೇ ತಿರುಗಿ ನೋಡುವಂತೆ ಮಾಡಬೇಕೆನ್ನುವ ಮಹದಾಸೆ ನಮ್ಮದು. ಹೀಗೆಂದ ಅವರು, ತಾವು ಕ್ರೀಡೆಗೆ ಸದಾ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಸದಾ ಕ್ರಿಯಾಶೀಲರಾಗಿದ್ದೇವೆ ಎಂದರು. ಒಂದು ಗಂಟೆಗೆ 421 ಕಿಲೋಮೀಟರ್ ವೇಗದಲ್ಲಿ ಆ ಕಾಕನ ಬೀಸಿದ್ದಾರೆ. ಅವರು ಬೂಲ್ ಡೌನ್ ಬೂಲ್ ಹ್ಯಾಂಡ್ ಅಂತೇಳಿ ಒಂದು ವಿಶ್ವ ದಾಖಲೆ ಮಾಡಿರ್ತಾರೆ. ಅದನ್ನು ಇರುವರೂ ಕೂಡ ಯಾರು ಮುಳುಗಿರಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಭಾರತದ ಶಟಲ್ ಬ್ಯಾಡ್ಮಿಂಟನ್ ಅವ್ರನ್ನ ನೆನೆಸ್ಕೊಳ್ಬೇಕಾಗುತ್ತೆ. ಇವತ್ತು
ಪಿ ವಿ ಸಿಂಧು ಮತ್ತೆ ಸೈನಾ ನೆಹ್ವಾಲ್ ಮತ್ತೆ ಕೆ ಶ್ರೀಕಾಂತ್ ಎನ್ನುವರು ಇನ್ನು ಶಟಲ್ ಕಾಕ್ ಆಡುವುದರಿಂದ ಮನುಷ್ಯನ ದೇಹದ ಎಲ್ಲ ಅಂಗಾಂಗಗಳಿಗೂ ಉತ್ತಮ ವ್ಯಾಯಾಮವಾಗುವ ಮೂಲಕ ಉತ್ತಮ ಆರೋಗ್ಯ ವೃದ್ಧಿಯಾಗುತ್ತದೆ. ದೇಶ ವಿದೇಶಗಳಲ್ಲಿ ಜನಪ್ರಿಯವಾದ ಈ ಕ್ರೀಡೆಯನ್ನ ಎಲ್ಲರೂ ಪಾಲ್ಗೊಳ್ಳಲು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಟೂರ್ನಿಯನ್ನ ಆಯೋಜಿಸಿ ಬಹುಮಾನದ ವ್ಯವಸ್ಥೆ ಮಾಡಿ ಸರಿಸುಮಾರು 3 ಲಕ್ಷ ರೂಪಾಯಿ ಸಹಾಯಹಸ್ತ ಚಾಚಿದ ಲಕ್ಷ್ಮಣ್ ಗೌಡರಿಗೆ ಕ್ರೀಡಾಪಟುಗಳು ಆತ್ಮೀಯವಾಗಿ ಗೌರವ ಸಮರ್ಪಿಸಿ ತಮ್ಮ ಅಭಿಮಾನವನ್ನು ಮೆರೆದರು. ಇನ್ನು ಈ ಸಂದರ್ಭದಲ್ಲಿ ಎಡಬ್ಲ್ಯೂ ರಾಮಕೃಷ್ಣ, ಕ್ರೀಡಾಪಟುಗಳಾದ ಕುರುಬರಪೇಟೆ ರಾಜೇಶ್, ಜಯನಗರ ಕಾರ್ತಿಕ್, ಕೋಡಿರಾಮಚಂದ್ರ ಬುಜ್ಜಿ, ಕೋಡಿಹಳ್ಳಿ ನವೀನ್ ಕುಮಾರ್ ಮತ್ತಿತರರು ಹಾಜರಿದ್ದರು. ಲಕ್ಷ್ಮೀಪತಿ, ಅಮೋಕ್ ಟಿವಿ, ಕೋಲಾರ. ದೇಶದಿಂದ ಬ್ರಿಟಿಷರನ್ನ ಓಡಿಸಿದ್ದೇವೆ, ಅದೇ ರೀತಿ ಬಿಜೆಪಿಯನ್ನ ದೇಶದಿಂದ ಓಡಿಸುವ ಪರಿಸ್ಥಿತಿ ಬಂದಿದೆ. ಸಂವಿಧಾನದ ಮೇಲೆ ಶಪಥ ಮಾಡಿ ಮಂತ್ರಿಯಾಗಿರುವ ನಾಡಿನ ಒಬ್ಬ ಮಂತ್ರಿ ರಾಷ್ಟ್ರ ಧ್ವಜವನ್ನ ಬದಲಾಯಿಸಿ ಕೇಸರಿ ಧ್ವಜವನ್ನ ಮಾಡಬೇಕೆಂದು ಹೇಳುವುದು ಎಂತಹ ಪರಿಸ್ಥಿತಿ! ಆ ಸರ್ಕಾರಕ್ಕೆ ಜನಪರ ಕಾಳಜಿ ಇಲ್ಲ, ಡಬಲ್ ಇಂಜಿನ್ ಸರ್ಕಾರವಾಗಿದೆ ಎಂದು ಕಾಂಗ್ರೆಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ಮಹಮ್ಮದ್ ನಲ್ಪಾಡ್ ಹೇಳಿದರು. ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೇವರಾಜು ಆಯೋಜಿಸಿದ ವಿಎಂ ಕಾಂಗ್ರೆಸ್ ಕಪ್ ಬ್ಯಾನರ್ ಅಡಿಯಲ್ಲಿ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ ಪಂದ್ಯಾವಳಿಗಳ ಕ್ರೀಡಾಕೂಟ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. 2023ಕ್ಕೆ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ರಾಹುಲ್ ಗಾಂಧಿರವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಲು ಪಣತೊಟ್ಟು ಕಾಂಗ್ರೆಸ್ ಯುವ ಘಟಕವು ಕೆಲಸ ಮಾಡುತ್ತದೆ. ಯಾವುದೇ ಕ್ಷೇತ್ರದಲ್ಲಾಗಲಿ ಪಕ್ಷ ಯಾರಿಗೆ ಟಿಕೆಟ್ ಕೊಡಲಿ, ಅವರ ಪರವಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಕೆಲಸ ಮಾಡಬೇಕು. ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವರಲ್ಲ ಎಂದು ತಿಳಿಸಿದರು. ದೇವರಾಜ್ ಅವರು ಒಂದು ಟೂರ್ನಮೆಂಟ್ ಇಟ್ಕೊಂಡಿದ್ದಾರೆ, ಕ್ರಿಕೆಟ್, ವಾಲಿಬಾಲ್ ಮತ್ತೆ ಕಬಡ್ಡಿ ಟೂರ್ನಮೆಂಟ್ ಇಟ್ಕೊಂಡಿದ್ದಾರೆ. ಎಲ್ಲ ಸ್ನೇಹಿತರು ಇವತ್ತು ಆಡ್ತಾ ಇದ್ದಾರೆ, ಯುವಕರನ್ನ ಒಳ್ಳೆ ಒಂದು ದಿಶೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಬೆಂಬಲಿಸಕ್ಕೆ ನಾನು ಹೇಳ್ತೀನಿ. ನಿಮ್ಗೆ ಹೆಂಗ್ ಅನಿಸ್ತಾ ಇದೆ? ಜನಪರವಾದಂತ ಆಡಳಿತ ಮಾಡ್ತಾ ಇಲ್ಲ, ಜನರ ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಜನ ಏನು ಕಷ್ಟಗಳಿಂದ ನೋವುಗಳಿಂದ ಇದ್ದಾರೆ ಅಂತ ಅವ್ರಿಗೆ ಯಾವುದೇ ಅರ್ಥ ಇಲ್ಲ. ಅವ್ರಿಗೆ ಬರೀ ಡಿವೈಡ್ ಆ್ಯಂಡ್ ರೂಲ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಏನು ಬ್ರಿಟಿಷರು ನಮ್ಮನ್ನು ಡಿವೈಡ್ ಮಾಡಿ ಆಡಳಿತ ಮಾಡ್ತಾಯಿದ್ರು, ಅದೇ ರೀತಿಯಲ್ಲಿ ಇವತ್ತು ಈ ಬಿ ಜೆ ಪಿ ಸರ್ಕಾರ ಕೂಡ ನಡೀತಾ ಇದೆ. ಏನು ಈಸ್ಟ್ ಇಂಡಿಯಾ ಕಂಪನಿ ಮಾಡ್ತಾಯಿದ್ರು ಅಂತ ಕೆಲಸಗಳನ್ನು ಮತ್ತೆ ಇವತ್ತು ಬಿ ಜೆ ಪಿ ಮಾಡ್ತಾ ಇದೆ. ನಮಗೆ ಮತ್ತೆ ಒಂದು ಸ್ವಾತಂತ್ರ್ಯದ ಹೋರಾಟ ಮಾಡಬೇಕಾಗುತ್ತೆ. ನಾವು ಮತ್ತೆ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಕ್ಕೆ ಕಷ್ಟಪಡ್ತೀವಿ. ಎಲ್ಲ ಕೂಡ ಶಾಂತಿಯನ್ನು ಕಾಪಾಡಬೇಕಾಗಿರುವಂಥ ಕೆಲಸ ಯಾರು? ಸರ್ಕಾರದಲ್ಲಿರುವಂಥ ಮಂತ್ರಿಗಳು ಮಾಡುವಂಥ ಹೇಳಿಕೆಗಳು, ಅವ್ರು ನಡ್ಕೊಳ್ತಾ ಇರುವಂಥ ರೀತಿ ಜನರನ್ನು ಇವತ್ತು ಕಷ್ಟದಲ್ಲಿ ಸಿಗಿಸಿದೆ. ಸರ್ಕಾರದಲ್ಲಿರುವಂಥ ಒಂದು ಮಂತ್ರಿ ಮಾತಾಡ್ತಾ ಇರುವಂಥ ಮಾತುಗಳಿಂದ ಜನ ಬೇಜಾರಾಗಬಾರ್ದು. ಅವರು ಎಲ್ಲರಿಗೂ ಮಂತ್ರಿ, ಒಂದು ವರ್ಗದವ್ರಿಗೆ ಮಾತ್ರ ಅಲ್ಲ. 2024ರಲ್ಲಿ ಒಬ್ಬ ಮ್ಯೂಸಿಷಿಯನ್ ಬಂದು ಎಲ್ಲರಿಗೂ ಮೋಡಿ ಮಾಡಿ, ಮೋದಿಯಾದರೂ ವರ್ಷಕ್ಕೆ 7 ಕೋಟಿ ಉದ್ಯೋಗ ಸೃಷ್ಟಿ ಮಾಡುತ್ತೇನೆ, ಕಪ್ಪು ಹಣ ತಂದು ಪ್ರತಿಯೊಬ್ಬರ ಖಾತೆಗೂ 15 ಲಕ್ಷ ಹಣ ನೀಡುತ್ತೇವೆ, ಅಚ್ಚಾ ದಿನ ಬರುತ್ತದೆ ಎಂದು ಹೇಳಿದ್ದರು. ಆದರೆ ಕೊರೋನಾ ಬಂದಾಗಿನಿಂದ 2 ಕೋಟಿ ಜನರು ಕೆಲಸ ಕಳೆದುಕೊಂಡಿದ್ದಾರೆ. ಸರ್ಕಾರ ಯುವಕರ ಪರವಾಗಿ ಯೋಚನೆ ಮಾಡುತ್ತಿಲ್ಲ ಎಂದು ತಿಳಿಸಿದರು. ಅದೇ ತರ ಬಿಜೆಪಿ ಅವ್ರನ್ನ ಈ ದೇಶದಿಂದ ಓಡಿಸುವಂತ ಸಮಯ ಸಂದರ್ಭ ಬಂದಿದೆ. ಒಬ್ಬ ಮಂತ್ರಿ, ಈ ನಾಡಿನ ಮಂತ್ರಿ, ಸಂವಿಧಾನದ ಮೇಲೆ ಶಪಥವನ್ನು ತಗೊಂಡಿರುವಂತ ಒಂದು ಮಂತ್ರಿ ರಾಷ್ಟ್ರ ಧ್ವಜವನ್ನು ಬದಲಾಯಿಸಿ ಕೇಸರಿ ಧ್ವಜವನ್ನ ಮಾಡಬೇಕು ಅಂತ ಹೇಳ್ತಾರೆ ಅಂದ್ರೆ ಎಂತ ಒಂದು ಪರಿಸ್ಥಿತಿ ಬಂದಿದೆ ಈ ದೇಶಕ್ಕೆ. ನಮ್ಮ ಹೋರಾಟ ಯಾವ ಮಟ್ಟಕ್ಕಿದೆ ಅಂದ್ರೆ ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಇನ್ನು ಈ ಸಂದರ್ಭದಲ್ಲಿ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ದೇವರಾಜ್, ನಗರಸಭೆ ಸದಸ್ಯ ಕೃಷ್ಣಮೂರ್ತಿ, ಮುತ್ತೂರು ವೆಂಕಟೇಶ್, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಮುದಾಸಿರ್, ತಾಲೂಕು ಅಧ್ಯಕ್ಷ ಚರಣ್ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಕಾರ್ಯಕರ್ತರು ಹಾಜರಿದ್ದರು. ಕೊಟ್ಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ.
ಯುವಕರು ತಮ್ಮ ಅದ್ಭುತ ಜೀವನವನ್ನಾಗಿ ರೂಪಿಸಿಕೊಳ್ಳಲು ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಇಟ್ಟುಕೊಂಡು ಬೆಳೆಯಬೇಕು ಎಂದು ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಕೋಲಾರದಲ್ಲಿ ಕರೆ ನೀಡಿದರು. ಇನ್ನು ನಗರದ ಗಾಂಧಿನಗರ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ಕಿಂಗ್ಸ್ ಇಲೆವೆನ್ಸ್ನ ಎರಡನೇ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟ್ಗೆ ಚಾಲನೆ ನೀಡಿ ಮಾತನಾಡಿದ ಅವರು, ರಾಜಕೀಯ ವ್ಯಕ್ತಿ ಸಿನಿಮಾ ಹೀರೋಗಳನ್ನ ರೋಲ್ ಮಾಡೆಲ್ಗಳಾಗಿ ಜೀವನದಲ್ಲಿ ಇಟ್ಟುಕೊಳ್ಳದೆ ನಮ್ಮ ಜೀವ ಜೀವನಕ್ಕಾಗಿ ತ್ಯಾಗ ಮಾಡಿರುವ ತಂದೆ ತಾಯಿಗಳನ್ನು ಆದರ್ಶವಾಗಿಟ್ಟುಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ವಿದ್ಯಾರ್ಥಿ ದೆಸೆಯಲ್ಲಿ ಆಟಗಳಲ್ಲಿ ಭಾಗವಹಿಸುವ ಜೊತೆಗೆ ಶೈಕ್ಷಣಿಕವಾಗಿಯೂ ಮುಂದೆ ಸಾಗಬೇಕು. ನಾವು ವಿದ್ಯೆಯಲ್ಲಿ ಎಷ್ಟು ಪ್ರಬಲವಾಗುತ್ತೇವೋ ಅಷ್ಟು ಪ್ರಬಲ ವ್ಯಕ್ತಿಗಳಾಗಿ ಸಮಾಜದಲ್ಲಿ ರೂಪುಗೊಳ್ಳುತ್ತೇವೆ. ಆಗ ನಿಮ್ಮ ಕೈಲಾದಷ್ಟು ನಿಸ್ವಾರ್ಥ ಸೇವೆ ಮಾಡುವ ಮೂಲಕ ಸಮಾಜ ನಿರ್ಮಾಣ ಮಾಡಬೇಕು ಎಂದರಲ್ಲದೆ, ದಾರ್ಶನಿಕರು, ಮಹನೀಯರು, ದೇಶ ಸೇವೆಗೈದ ವ್ಯಕ್ತಿಗಳ ಜೀವನ ಚರಿತ್ರೆಯ ಪುಸ್ತಕಗಳನ್ನು ಓದುವ ಮೂಲಕ ವಿದ್ಯಾವಂತರು ಸಂಸ್ಕಾರವಂತರು ಆಗಬೇಕೆಂದು ನುಡಿದರು. ಯಾವ ವ್ಯಕ್ತಿ ಡಾಕ್ಟರ್ ಬಿಎಂ ಹೆಗಡೆಯವರು ಒಂದು ಮಾತನ್ನ ಹೇಳ್ತಾರೆ, ಯಾವ ವ್ಯಕ್ತಿ ಮೇಲೆ, ವಸ್ತುಗಳ ಮೇಲೆ, ಇನ್ನೊಂದರ ಮೇಲೆ ನಾವು ಯಾವಾಗ ದ್ವೇಷ, ಅಸೂಯೆ, ಕೋಪ, ಕ್ರೋಧ ಇಟ್ಕೊಳ್ಳೋದಿಲ್ಲ ಅವತ್ತು ನಮ್ಮ ಮನಸ್ಥಿತಿ ಚೆನ್ನಾಗಿರುತ್ತೆ, ನಾವು ಆನಂದವನ್ನು ಪಡ್ತೀವಿ, ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಒಂದು ಅಣುಗಳು, ಸೆಲ್ಸು ಮತ್ತು ಆರ್ಗನ್ಸು ಸಹಿತ ಬಹಳ ಕ್ರಿಯೇಟಿವ್ ಆಗಿ, ಆಕ್ಟಿವ್ ಆಗಿ, ಪಾಸಿಟಿವ್ ಆಗಿ ವರ್ಕ್ ಮಾಡ್ತವೆ. ಆದ್ದರಿಂದ ನಾವು ಕೋಪ ಮಾಡಿಕೊಂಡ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಸೆಲ್ಸು ಸಹಿತ ನರಳ್ತವೆ, ಧಾತುಗಳು ನರಳ್ತವೆ, ದೇಹದ ಅಂಗಾಂಗಗಳ ಮೇಲೆ ಎಫೆಕ್ಟ್ ಆಗ್ತದೆ, ಬಹಳ ಬೇಗ ಕಾಯಿಲೆ ಬರ್ತದೆ. ಮನುಷ್ಯನ ದೇಹದಲ್ಲಿರ್ತಕ್ಕಂಥ ನ್ಯೂರಾನ್ ಸೆಲ್ಸ್ ಏನಿದೆ ಹುಟ್ಟಿದಾಗ ಮಾತ್ರ ಅದು ಒಂದು ಸಾರಿ ಬಂದಿರುತ್ತೆ, ಅದು ದಿನೇ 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 ಆಗ್ತಾ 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 ಸಾಯ್ತಾ ಹೋಗ್ತದೆ. ಸಾಯ್ತಾ ಸಾಯ್ತಾ ಮನುಷ್ಯನ ದೇಹದಲ್ಲಿ ಮಾನಸಿಕವಾಗಿ, ದೈಹಿಕವಾಗಿ ಆತ ಕುಬ್ಜನಾಗ್ತಾನೆ, ಶಕ್ತಿ ಕಮ್ಮಿ ಆಗ್ತದೆ, ದೇಹದ ಶಕ್ತಿ ಕಮ್ಮಿ ಆಗ್ತದೆ. ಆದ್ದರಿಂದ ನಾನು ಯುವಕರಲ್ಲಿ ವಿಶೇಷವಾಗಿ ಈ ಒಂದು ಕಾಲೇಜು ಜೀವನ, ಆಟ ಆಡೋ ಜೀವನ, ಸಂತೋಷ ಪಡೋ ಜೀವನ, ಸ್ನೇಹಿತರ ಜೊತೆ ಬೆರೆಯಂಥ ಜೀವನ ಬಹಳ ಅದ್ಭುತವಾದ ದಿನಗಳಾಗಿರ್ತದೆ. ಮುಂದೆ ಮದುವೆಗಳಾಗ್ತೀವಿ, ಒಂದು ಸಂಬಂಧದ ಒಂದು ಸಂಸಾರದ ಸುಳಿಯಲ್ಲಿ ಸಿಕ್ಕಾಕೊಳ್ತೀವಿ. ಜನಸೇವೆ ಮಾಡಲು ತಾನು ಮುಂದೆ ಬಂದಿದ್ದು ಕೋಲಾರಮ್ಮ ದಯೆ ತೋರಿ ಆಶೀರ್ವದಿಸಿದರೆ ರಾಜ್ಯದಲ್ಲಿಯೇ ಕೋಲಾರವನ್ನ ಮಾದರಿಯಾದ ಕ್ಷೇತ್ರವನ್ನ ಮಾಡುತ್ತೇನೆ, ಶಿಕ್ಷಣ ಕ್ಷೇತ್ರಕ್ಕೆ ಬೇಕಾದ ಎಲ್ಲ ರೀತಿಯ ಸೌಲಭ್ಯಗಳನ್ನ ಮೊದಲ ಆದ್ಯತೆಯಲ್ಲಿ ನಿರ್ವಹಿಸುತ್ತೇನೆ ಎಂದರು. ಕಳ್ಕೊಂಡ್ರೆ ನಾವು ಬದುಕನ್ನ ಕಟ್ಟಿಕೊಳ್ಳಿಲ್ಲ, ಒಳ್ಳೆ ಬುನಾದಿಯನ್ನು ಹಾಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೆಂಡತಿ ಮಕ್ಕಳ ಟೀಕೆಗೆ ಒಳಗಾಗ್ತೀವಿ, ಬಂಧು ಬಳಗದ ಟೀಕೆಗೆ ಒಳಗಾಗ್ತೀವಿ, ತಂದೆ ತಾಯಿಗಳಿಂದ ಟೀಕೆಗೆ ಒಳಗಾಗ್ತೀವಿ. ಆ ಥರ ಮಾಡ್ಕೋಬಾರ್ದು. ಬಹಳ ಎಚ್ಚರಿಕೆಯಿಂದ ಆದಾಯ ಬರುವ ಹಾಗೆ ಬದುಕನ್ನು ಚೆನ್ನಾಗಿ ರೂಪಿಸ್ಕೋಬೇಕು, ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗೋ ಜೊತೆಯಲ್ಲಿ ಸಂಸ್ಕಾರವಂತರಾಗಬೇಕು, ಸುಳ್ಳು ಹೇಳಬಾರ್ದು, ಕೆಟ್ಟ ಮಾತು ಮಾತಾಡಬಾರ್ದು. ನಂತರ ಕೋಪ, ಕ್ರೋಧ, ದ್ವೇಷ, ಅಸೂಯೆ, ಮಧ ಮತ್ಸರ, ಈ ಈರ್ಷೆಗಳು ಏನಿದ್ದಾವೆ ಆ ಒಂದು ಈರ್ಷೆಗಳಿಂದ ದೂರ ಆಗಬೇಕು, ಅದನ್ನು ಕಡಿಮೆ ಮಾಡ್ಕೋಬೇಕು. ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಗೌರವದಿಂದ ಪ್ರೀತಿಸಬೇಕು. ಯಾವ ವ್ಯಕ್ತಿಯನ್ನ ಬಡವನಾಗ್ಲಿ, ಶ್ರೀಮಂತನಾಗ್ಲಿ, ಕೆಳವರ್ಗದ ಈ ವೇಳೆ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜಕರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಕ್ರೀಡಾಪಟುಗಳಿಗೆ ಹೊರದುಂಬಿಸಿ ಅವರೊಂದಿಗೆ ಆಟವಾಡುವ ಮೂಲಕ ಪ್ರೋತ್ಸಾಹ ನೀಡಿದರು. ಕ್ಯಾಚ್ ಅಕ್ರಪ್ಪ ಸಾರ್ಗೆ. ಓ ಗುಡ್ ಶಾಟ್. ಇನ್ನು ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಗಜೇಂದ್ರ, ನವೀನ್, ರಾಜು, ರಾಜೇಶ್ ಮತ್ತಿತರರು ಹಾಜರಿದ್ದರು. ಲಕ್ಷ್ಮೀಪತಿ, ಅಮೋಕ್ ಟಿವಿ, ಕೋಲಾರ. ಉಕ್ರೇನ್ ಹಾಗೂ ರಷ್ಯಾ ಯುದ್ಧ ಸಂಘರ್ಷದಿಂದ ಉಕ್ರೇನ್ನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ 9 ಮಂದಿ ವಿದ್ಯಾರ್ಥಿಗಳು ಸಿಲುಕಿಕೊಂಡಿದ್ದು ಪೋಷಕರಲ್ಲಿ ಆತಂಕ ಮನೆ ಮಾಡಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ವಿದ್ಯಾಭ್ಯಾಸಕ್ಕೆಂದು ಉಕ್ರೇನ್ಗೆ ಹೋಗಿದ್ದ 9 ಜನ ವಿದ್ಯಾರ್ಥಿಗಳು ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ಮಧ್ಯೆ ಸಿಲುಕಿ ಆತಂಕಕ್ಕೆ ಒಳಗಾಗಿದ್ದಾರೆ. ಜಿಲ್ಲೆಯ ಬಾಗೇಪಲ್ಲಿ ತಾಲೂಕು ಚೇಳೂರು ಗ್ರಾಮದ ಐಮನ್ ಬುಸ್ರಾ ವಿದ್ಯಾರ್ಥಿನಿ ಸೇರಿದಂತೆ ಗುಡಿಬಂಡೆ ತಾಲೂಕಿನ ವರ್ಲಕುಂಡ ಗ್ರಾಮದ ಬಿ ನವನೀತ್, ಚಿಕ್ಕಬಳ್ಳಾಪುರ ನಗರದ ಪೊಲೀಸ್ ಸಿಬ್ಬಂದಿಯ ಮಗ ತೇಜ್ ಕುಮಾರ್, ಚಿಂತಾಮಣಿ ನಗರದ ಗೌತಮ್, ಪ್ರಶಾಂತ್, ತನ್ಮಯ್, ನಯನ್ ರೆಡ್ಡಿ ಉಕ್ರೇನ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾರೆ. ಎಲ್ಲರೂ ಉಕ್ರೇನ್ ರಾಜಧಾನಿಯ ವಿವಿಧ ವೈದ್ಯಕೀಯ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು ಆಯಾ ಕಾಲೇಜುಗಳ ಹಾಸ್ಟೆಲ್ಗಳಲ್ಲಿ ಉಳಿದುಕೊಂಡಿದ್ದು ಅಲ್ಲಿಯ ಸರ್ಕಾರ ಅವರನ್ನು ಬಂಕರ್ಗಳಲ್ಲಿ ರಕ್ಷಿಸಿರುವುದಾಗಿ ಹಾಗೂ ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಇಲ್ಲ, ಆದರೆ ವಿದ್ಯಾರ್ಥಿಗಳು ಇರುವ ಹಾಸ್ಟೆಲ್ಗಳಿಗೆ ಬಾಂಬ್ಗಳ ಸದ್ದು ಕೇಳಿಬರ್ತಿದೆಯಂತೆ. ಮತ್ತೊಂದೆಡೆ ಭಾರತೀಯ ವಿದೇಶಾಂಗ ಇಲಾಖೆ ವಿದ್ಯಾರ್ಥಿಗಳ ಜೊತೆ ಸಂಪರ್ಕದಲ್ಲಿದ್ದು ಸಂಪರ್ಕದಲ್ಲಿದ್ದೇವೆ. ಅಲ್ಲಿನ ರಾಯಭಾರಿ ಜೊತೆ ಕೂಡ ನಾವು ಮಾತನಾಡ್ತಾ ಇದ್ದೇವೆ. ಈಗಾಗಲೇ ಮನವಿ ಮಾಡಿದ್ದೀವಿ ನಮ್ಮ ವಿದ್ಯಾರ್ಥಿಗಳಿಗೆ, ಯಾರೂ ಕೂಡ ಬಾರ್ಡರ್ಸನ್ನು ನೀವೇ ತೀರ್ಮಾನ ತೆಗೆದುಕೊಂಡು ಕೆಲವರು ರೊಮೇನಿಯಾ ಬಾರ್ಡರ್ಗೆ, ಪೋಲ್ಯಾಂಡ್ ಬಾರ್ಡರ್ಗೆ ಹೋಗುವಂಥದ್ದು ಆಗ್ತಾ ಇದೆ, ಅದಾಗಬಾರ್ದು. ಸೊ
ಸೊ ಗೌರ್ಮೆಂಟ್ ಆಫ್ ಇಂಡಿಯಾ ವೇರಿಯಸ್ ಲೆವೆಲ್ಸ್ ಅಂದ್ಕೊಂಡು ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಫಾರಿನ್ ಮಿನಿಸ್ಟರ್ ಇರ್ಬೋದು, ನಮ್ಮ ಫಾರಿನ್ ಸೆಕ್ರೆಟರಿ ಇರ್ಬೋದು, ಇವರು ಡಿಫ್ರೆಂಟ್ ಲೆವೆಲ್ಸಲ್ಲಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಸುರಕ್ಷಿತವಾಗಿರಲಿ, ಎಲ್ಲಿದ್ದಾರೆ ನೀವು ಸುರಕ್ಷಿತವಾಗಿರಿ, ನೀವು ಕೆಲವೇ ದಿನಗಳಲ್ಲಿ ಕದನ ವಿರಾಮ ಆಗ್ಬೋದು ಅಂತ ನಾವೆಲ್ಲ ಕೂಡ ಅಪೇಕ್ಷೆ ಮಾಡ್ತಾ ಇದ್ದೇವೆ. ಆದಷ್ಟು ಶೀಘ್ರದಲ್ಲಿ ಕದನ ವಿರಾಮ ಆದಮೇಲೆ ತಾವೆಲ್ಲ ಮರಳಿ ಭಾರತಕ್ಕೆ ಬರ್ಬೋದು, ಇಲ್ಲ ಅಲ್ಲೇ ಉಳಿಬೇಕು ಅಂತಿದ್ರೆ ಅಲ್ಲೇನೆ ನಿಮ್ಮ ರಕ್ಷಣೆಗೆ ನಮ್ಮ ಸರ್ಕಾರ ಬದ್ಧ ಇದೆ. ನಮ್ಮ ವೈದ್ಯಕೀಯ ಸ್ಟೂಡೆಂಟ್ಸು ಕೂಡ ಈಗಾಗಲೇ ಬೈ ನೇಮ್ ನಾನು ನಮ್ಮ ಟ್ವಿಟರಲ್ಲಿ ನಾನು ಹಂಚ್ಕೊಂಡಿದ್ದೀನಿ. ಅವರೆಲ್ಲ ಕುಟುಂಬದ ಸದಸ್ಯರಿಗೆ ಇಷ್ಟನ್ನೇ ಹೇಳ್ತೀನಿ, ನೈತಿಕವಾಗಿ ನಾವೆಲ್ಲ ಕೂಡ ನಿಮ್ಮ ಜೊತೆಯಲ್ಲಿದ್ದೇವೆ, ಆ ಸ್ಥಳೀಯ ಸರ್ಕಾರಗಳ ಜೊತೆ ಕೂಡ ಸಂಪರ್ಕದಲ್ಲಿದ್ದೇವೆ. ನಿಮ್ಮೆಲ್ಲ ಮಕ್ಕಳು ಕೂಡ ಕ್ಷೇಮವಾಗಿದ್ದಾರೆ, ಇಲ್ಲಿವರೆಗೂ ಯಾರಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ತೊಂದರೆ ಆಗ್ದಿರೋ ಇರುವಂತ ರೀತಿಯಲ್ಲಿ ನಮ್ಮ ಸರ್ಕಾರ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ. ನಾನು ರಮೇಶ್ ಅಂತ, ಚಿಂತಾಮಣಿ ಅಂಜನಿ ಬಡಾವಣೆ ನಿವಾಸಿ. ನಾನು ವೃತ್ತಿಯಲ್ಲಿ ಪ್ರಾಂಶುಪಾಲರಾಗಿ ಖಾಸಗಿ ಕಾಲೇಜಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನನ್ನ ಮಗ ನಯನ್ ರೆಡ್ಡಿ ಆರ್ ಅಂತ, ಸದ್ಯಕ್ಕೆ ಈಗ ಕ್ಯೂ ಉಕ್ರೇನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ. MBBS 3ನೇ ವರ್ಷ. ಈಗಿನ ಪರಿಸ್ಥಿತಿ ತುಂಬ ಆತಂಕ ಆಗಿರ್ತಕ್ಕಂತ ಒಂದು ಪರಿಸ್ಥಿತಿ. ಈಗ ಆಗಾಗ್ಗೆ ಆತ ದೂರವಾಣಿ ಮುಖಾಂತರ ನಮ್ಮನ್ನು ಸಂಪರ್ಕಿಸ್ತಾ ಇದ್ದರೂ ಕೂಡ ನಮಗೆ ಆತಂಕ ಜಾಸ್ತಿ ಇದೆ. ಅಲ್ಲಿನ ಪರಿಸ್ಥಿತಿ ನೋಡಿ, ಮನೆಯಲ್ಲಿ ಎಲ್ಲರೂ ಕೂಡ ಕುಟುಂಬಸ್ಥರೆಲ್ಲರೂ ಕೂಡ ಇದ್ರ ಬಗ್ಗೆ ತುಂಬ ಆತಂಕದಲ್ಲಿದ್ದಾರೆ. ಸರ್ಕಾರ ಈಗಾಗಲೇ ಕೈಗೊಂಡಿರ್ತಕ್ಕಂಥ ಕ್ರಮಗಳು ಒಳ್ಳೆಯದೇ, ಆದರೆ ಆದಷ್ಟು ಬೇಗ ನಮ್ಮ ಮಕ್ಕಳನ್ನ ಮನೆಗೆ ಸೇರಿಸ್ತಕ್ಕಂಥದ್ದು ಪ್ರಯತ್ನ ಆದರೆ ಎಲ್ರಿಗೂ ಕೂಡ ಸಂತೋಷ. ಜೊತೆಗೆ ನಮ್ಮ ಮಗುವನೇ ಅಂತ ಅಲ್ಲ, ನಮ್ಮ ಭಾರತೀಯ ಮಕ್ಕಳು ಎಲ್ಲರೂ ಕೂಡ ಅವರವರ ಕುಟುಂಬಗಳಿಗೆ ಸಂತೋಷವಾಗಿ ಸೇರಿದರೆ ಎಲ್ರಿಗೂ ಸಂತೋಷ ಇರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸರ್ಕಾರ ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಬೇಕು ಅಂತ ನನ್ನ ಆಶಯ. ಎಲ್ಲರಿಗೂ ಆತಂಕ ಇದೆ, ಎಲ್ಲ ಮಕ್ಕಳು ಆರೋಗ್ಯವಾಗಿ ಕ್ಷೇಮವಾಗಿ ಬರಲಿ ಅಂತ, ಅದನ್ನು ಆದಷ್ಟು ಸರ್ಕಾರ ಬೇಗ ಮಾಡಿದ್ರೆ ಸಂತೋಷ. ಸರ್ಕಾರ ಆದಷ್ಟು ಬೇಗನೆ ಕ್ರಮ ಕೈಗೊಂಡ್ರೆ ಎಲ್ಲ ಪೋಷಕರಲ್ಲಿ ಕೂಡ ಆತಂಕ ಕಡಿಮೆ ಆಗುತ್ತೆ. ಯಾರು ಎಷ್ಟೇ ಹೇಳಿದ್ರು ಕೂಡ ಮಕ್ಕಳು ನಮ್ಮ ಹತ್ರಕ್ಕೆ ಬರೋ ತನಕ ನಮ್ಮ ಭಯ ಇದ್ದೇ ಇರುತ್ತೆ. ಆದ್ರಿಂದ ದಯವಿಟ್ಟು ಸರ್ಕಾರ ಬೇಗನೆ ಕ್ರಮನ ಕೈಕೊಂಡು ನಮ್ಮ ಮಕ್ಕಳು ನಮ್ಮಲ್ಲಿಗೆ ಬರೋದಕ್ಕೆ ಸಹಾಯ ಮಾಡಬೇಕು, ಮಾಡುತ್ತೆ ಅಂತ ಆಶಾಭಾವನೆ ನಮಗಿದೆ. ದಯವಿಟ್ಟು ಇದ್ರ ಬಗ್ಗೆ ಬೇಗನೆ ಕ್ರಮವನ್ನ ಕೈಗೊಳ್ಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಯನ್ ರೆಡ್ಡಿ ಅಂತ, ನಾನು ಚಿಂತಾಮಣಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅವನು. ನಾನು ಯುಕ್ರೇನ್ ಅಲ್ಲಿ ಇದ್ದೀನಿ ಈಗ. ಇಲ್ಲಿ ವಾರ್ ಕಂಡೀಷನ್ ಸ್ವಲ್ಪ ಸಿವಿಯರ್ ಆಗಿದೆ, ತುಂಬ ಭಯ ಆಗುತ್ತೆ. ಇಲ್ಲಿರೋ ಸಿಚುವೇಶನ್ಸ್, ನಾನು ಇವಾಗವರೆಗೂ ಸರ್ಯಕ್ಕೆ ಕೆಳಗಡೆ ಅಂಡರ್ಗ್ರೌಂಡ್ ಅಲ್ಲಿ ಬಚ್ಚಿಕೊಂಡಿದ್ವಿ. ಸೊ ಸ್ವಲ್ಪ ನಮ್ಮ ಇಂಡಿಯನ್ ಎಂಬಸಿ ಅವರು ಹಾಗೂ ಎಲ್ಲ ಅಧಿಕಾರಿಗಳು ಸ್ವಲ್ಪ ಇದರ ಬಗ್ಗೆ ಯೋಚನೆ ಮಾಡಿ ಸ್ವಲ್ಪ ನಿರ್ಧಾರಗಳನ್ನು ತಗೊಂಡು ಆದಷ್ಟು ಬೇಗ ನಮ್ಮನ್ನ ಯುಕ್ರೇನಿಂದ, ನಮ್ಮ ಭಾರತೀಯರನ್ನ, ಕರ್ನಾಟಕ ಅವ್ರನ್ನೆಲ್ಲಾನು ಯುಕ್ರೇನಿಂದ ಕರ್ಕೊಂಡು ಹೋಗೋದು ಯೋಚನೆ ಮಾಡಲೇಬೇಕು. ಇದು ನನ್ನ ಜೊತೆ ನನ್ನ ಫ್ರೆಂಡ್ ಕೂಡ ಹರ್ಷವರ್ಧನ್ ಅಂತ, ನನ್ನ ಅವನು ನಮ್ಮ ಕರ್ನಾಟಕ ಅವನೇ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಹರ್ಷ ಅಂತ, ನಾನು ಶಿಡ್ಲಘಟ್ಟದಿಂದ. ಇಲ್ಲಿ ನಮ್ಗೆ ಆಕ್ಚುಲಿ ತುಂಬ ಭಯ ಆಗ್ತಿದೆ ಇಲ್ಲಿ ಇರಕ್ಕೆ. ಇಲ್ಲಿ ಹೊರಗಡೆ ಎಲ್ಲ ನೋಡಿದ್ರೆ ಸೌಂಡ್ಗಳೆಲ್ಲ ಬರುತ್ತೆ, ಏನೋ ಬ್ಲಾಸ್ಟ್ ಆದಂಗೆಲ್ಲ ಒಂದ್ಸಲ ಅನಿಸ್ತಾ ಇದೆ. ಸೈರನ್ ಎಲ್ಲ ತುಂಬ ಬರ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಲ್ಲ. ಆದಷ್ಟು ಬೇಗ ನೀವು ಫ್ಲೈಟ್ನ ಕಳ್ಸಿದ್ರೆ ಸ್ವಲ್ಪ ನಮಗೂ ಸ್ವಲ್ಪ ಖುಷಿ ಆಗುತ್ತೆ, ಮನೆಗೆ ಹೋಗ್ತೀವಿ ಅಂತ. ಇಲ್ಲಿದ್ರೆ ತುಂಬ ಭಯ ಆಗ್ತದೆ, ಹೊರಗಡೆ ಹೋಗೋಕ್ಕಾಗ್ತಲ್ಲ, ಸಾಮಾನು ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹೊರಗಡೆ ಹೋಗೋಣ ಅನ್ಕೊಂಡ್ರೆ ಅಲ್ಲಿ ಏನೂ ಸಿಗ್ತಾನೂ ಇಲ್ಲ ಅನಿಸ್ತಿದೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗೋಕ್ಕೂ ಭಯ ಆಗ್ತಿದೆ. ಈಗಲೂ ಸೈರನ್ ಸೌಂಡ್ಗೆಲ್ಲ ಕೇಳಿಸ್ಕೋಬೋದು, ಇವಾಗಲೂ ಬರ್ತಿದೆ, ಏನ್ ಮಾಡೋದು ಗೊತ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಿ. ಅತಿ ಸುಳ್ಳು ಹೇಳುವ ಪ್ರಧಾನಿ ನರೇಂದ್ರ ಮೋದಿ ಅಭಿವೃದ್ಧಿ ಬಗ್ಗೆ ಮಾತನಾಡುತ್ತಿಲ್ಲ, ಉಳಿದ ಎಲ್ಲಾ ವಿಷಯಗಳ ಬಗ್ಗೆಯೂ ಮಾತನಾಡುತ್ತಿದ್ದಾರೆ. ಪೆಟ್ರೋಲ್, ಡೀಸೆಲ್ ಹಾಗೂ ಅಡುಗೆ ಅನಿಲ ಬೆಲೆ ಹೆಚ್ಚು ಮಾಡಿದೆ ಬಿಜೆಪಿಯ ಸಾಧನೆ ಎಂದು ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್ ರವರು ಚಿಂತಾಮಣಿಯಲ್ಲಿ ಟೀಕಿಸಿದರು. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಚಾಲನೆ ಮತ್ತು ಚಿನ್ನಸಂದ್ರದಲ್ಲಿ ನೂತನ ಪೆಟ್ರೋಲ್ ಬಂಕ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರಕ್ಕೆ ಭಾರತದ ರೈತರ, ಬಡಜನರ, ದಲಿತರ ಮತ್ತು ಅಲ್ಪಸಂಖ್ಯಾತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ಶಾಂತಿಯುತವಾಗಿ ಅವರು ಬದುಕಲು ಇಲ್ಲಿ ಆಗುತ್ತಿಲ್ಲ. ಮೂಲಭೂತವಾಗಿ ಬಿಜೆಪಿ ಫ್ಯಾಸಿಸಂನಲ್ಲಿ ನಂಬಿಕೆ ಹೊಂದಿರುವ ಕೋಮು ಪಕ್ಷವಾಗಿದೆ, ಅವರು ಪ್ರಜಾಪ್ರಭುತ್ವದಲ್ಲಿ ನಂಬುವುದಿಲ್ಲ ಮತ್ತು ಸಂವಿಧಾನಕ್ಕಾಗಿ ಯಾವುದೇ ಗೌರವವನ್ನು ಹೊಂದಿಲ್ಲ ಎಂದರು. ನರೇಂದ್ರ ಮೋದಿ ಏನು ಮಾಡಿದ್ದಾರೆ? ಅಚ್ಚೆದಿನ್ ಎಲ್ಲಿದೆ? 2 ಕೋಟಿ ಉದ್ಯೋಗಗಳು ಎಲ್ಲಿವೆ? ಕಪ್ಪು ಹಣ ಎಲ್ಲಿದೆ?
ನಿಮ್ಮ ಈ ಮನ್ ಕಿ ಬಾತ್ ಒಂದು ಸುಳ್ಳಿನ ಚೆಲುವೆ ಆಗಿದೆ ಎಂದು ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಪಕ್ಷದ ತ್ಯಾಗ ಬಲಿದಾನಗಳಿಂದ ಇಂದು ಅವರು ಅಧಿಕಾರ ಅನುಭವಿಸುತ್ತಿದ್ದಾರೆ. ಧ್ವಜವನ್ನ ಹಿಡಿದು ಭಾರತ್ ಮಾತಾ ಕಿ ಜೈ ಎನ್ನುತ್ತಾರೆ. ಧ್ವಜವನ್ನ ಕೊಟ್ಟವರು ಯಾರು, ಮಾತನಾಡುವ ಸ್ವಾತಂತ್ರ್ಯವನ್ನು ಕೊಟ್ಟವರು ಯಾರೆಂಬುದನ್ನ ಒಮ್ಮೆ ನೆನಪಿಸಿಕೊಳ್ಳಲಿ ಎಂದರು. ಇಡೀ ರಾಜ್ಯದಂತ ಸುಮಾರು 50 ಲಕ್ಷಕ್ಕಿಂತ ಹೆಚ್ಚು ಸದಸ್ಯರ ಮನಂತ ಗುರಿ ಹೊಂದಿದ್ದೀವಿ. ಈಗಾಗಲೇ ಸುಮಾರು 20,000 ಚೀಫ್ ಎನ್ರೋಲ್ ಮಾಡಿದ್ದೀವಿ. 120,000 ಬೂತ್ ಎನ್ರೋಲ್ ಮೂಲಕ ಪ್ರತಿಯೊಂದು ಬೂತ್ ಗಳಲ್ಲಿ ಸುಮಾರು ಕನಿಷ್ಠ 800 ಜನ ಮೆಂಬರ್ಸ್ ಮಾಡಿ ಅದರ ಮೂಲಕ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನ, ವಿಚಾರಧಾರೆಗಳನ್ನ, ತ್ಯಾಗ ಬಲಿದಾನ ಹಾಗೂ ಹೋರಾಟಗಳ ಬಗ್ಗೆ, ಅದೇ ರೀತಿ ಈ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಭ್ರಷ್ಟಾಚಾರ ಸರ್ಕಾರದ ಬಗ್ಗೆ, ಈ ಎರಡು ಸರ್ಕಾರದ ಬಗ್ಗೆ ನಾವು ಹೇಳುವಂತ ಕೆಲಸ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀವಿ. ಎರಡನೇದಾಗಿ ಇಡೀ ವರ್ಷ ಸಂಘಟನೆ ಹಾಗೂ ಹೋರಾಟ, ಸಂಘಟನೆ ಹಾಗೂ ಸಂಘರ್ಷ, ಈ ಸಂಘಟನೆ ಮೂಲಕ ಎಲ್ಲ ನಮ್ಮ ಬ್ಲಾಕ್ಗಳಲ್ಲಿ ತಾಲೂಕುಗಳಲ್ಲಿ ಟ್ರೈನಿಂಗ್ ಮೂಲಕ ಪಕ್ಷದ ವಿಚಾರಗಳನ್ನು ಹೇಳುವಂತ ಕೆಲಸ ಮಾಡ್ತೀವಿ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಕನ್ವೆನ್ಷನ್ ಮೂಲಕ ನಾವು ಈಗಾಗಲೇ ಚುನಾವಣೆಗೆ ಬರುವಂತಹ 2023 ಚುನಾವಣೆಗೆ ನಾವು ತಯಾರಿ ಮಾಡ್ತಾ ಇದ್ದೀವಿ. ಆ ಮೂಲಕ ಅದೇ ರೀತಿ ರಾಜ್ಯ ಸರ್ಕಾರದ ವೈಫಲ್ಯಗಳು, ಕೇಂದ್ರ ಸರ್ಕಾರದ ವೈಫಲ್ಯಗಳು, 7 ವರ್ಷ ಆಗಿದೆ ನರೇಂದ್ರ ಮೋದಿ ಸರ್ಕಾರ ಏನ್ ಮಾಡಿದೆ ಅಂತ ಈಗಾಗಲೇ ಜನರಿಗೆ ಹೇಳ್ತಾ ಇದ್ದೀವಿ. ನಮ್ಮ ಏನು ಬೈ ಎಲೆಕ್ಷನ್ ಹಾಲ್ಗೆಲ್ಲ ಹೇಳಿದ್ವಿ, ಯಾವ ಪುರುಷಾರ್ಥಕ್ಕೆ ಜನ ಬಿಜೆಪಿ ಓಟ್ ಹಾಕಬೇಕು, 400 ರೂಪಾಯಿದು ಗ್ಯಾಸ್ ಒಂದ್ ಸಾವಿರ ಹಾಕಿದ್ದಕ್ಕೆ ಓಟ್ ಹಾಕ್ಬೇಕಾ? ಪೆಟ್ರೋಲ್ ಬೆಲೆ ನಮ್ಮ ಸರ್ಕಾರ ಇರುವಾಗ, ಮನಮೋಹನ್ ಸಿಂಗ್ ಇರುವಾಗ 45 ರೂಪಾಯಿ 50 ರೂಪಾಯಿ ಇತ್ತು, 100ಕ್ಕೆ ದಾಟಿದೆ. ಯಾರೇ ಆಗಲಿ ಸಂವಿಧಾನಕ್ಕೆ, ರಾಷ್ಟ್ರಧ್ವಜಕ್ಕೆ ಮತ್ತು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದರೆ ಕ್ರಮ ಕೈಗೊಳ್ಳಬೇಕು. ರೈತರು ಅವರು ಬಾವುಟವನ್ನ ಕೆಂಪುಕೋಟೆಗಳಿಗೆ ಹಾರಿಸಿದ್ದಕ್ಕೆ ಕ್ರಮ ಜರುಗಿಸಿದ್ದಾರೆ, ಆದರೆ ಈಶ್ವರಪ್ಪ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ ಎಂದು ಪ್ರಶ್ನಿಸಿದರು. ಮಾಜಿ ಸಂಸದರ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಕೆಎಚ್ ಮುನಿಯಪ್ಪರವರು ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ರಾಜ್ಯದಲ್ಲಿಯೇ ಹಿರಿಯ ಕಾಂಗ್ರೆಸ್ ಮುತ್ಸದಿಯಾಗಿದ್ದು 7 ಬಾರಿ ಸಂಸದರಾಗಿದ್ದವರು, ವರ್ಕಿಂಗ್ ಕಮಿಟಿಯ ಸದಸ್ಯರಾಗಿದ್ದವರು. ಅವರನ್ನ ಯಾರು ಮೂಲೆಗುಂಪು ಮಾಡಿಲ್ಲ, ಮೂಲೆಗುಂಪು ಮಾಡಲು ಸಾಧ್ಯವೇ ಇಲ್ಲ ಅಂದರು. ಇಡೀ ವರ್ಷ ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನ ಮಾಡುವ ನಿಟ್ಟಿನಲ್ಲಿ ಸದಸ್ಯತ್ವ ನೋಂದಣಿ ಆಂದೋಲನ ನಡೆಯುತ್ತಿದ್ದು, ಮುಂದಿನ ವಿಧಾನಸಭಾ ಚುನಾವಣೆಗೆ ಸಜ್ಜಾಗಿದ್ದೇವೆ. ಎಲ್ಲ ಮುಖಂಡರುಗಳನ್ನ ಭೇಟಿಯಾಗಿ 6 ತಿಂಗಳು ಮುಂಚಿತವಾಗಿಯೇ ಎಲ್ಲ ಕ್ಷೇತ್ರಗಳ ಅಭ್ಯರ್ಥಿಗಳ ಘೋಷಣೆಯಾಗುತ್ತದೆ ಎಂದರು. ಏನ್ ರಾಷ್ಟ್ರಭಕ್ತಿ ಬಗ್ಗೆ ಮಾತಾಡ್ತಾರೆ, ಧ್ವಜದ ಬಗ್ಗೆ ಮಾತಾಡ್ತಾರೆ, ಅದೆಲ್ಲ ತದ್ವಿರುದ್ಧವಾಗಿ ಅವ್ರು ನಡ್ಕೊಂಡು ಈ ಸದನದಲ್ಲಿ ಹಾಳು ಮಾಡಿದ್ದಾರೆ. ಆದ್ರೆ ಮತ್ತೆ 4ನೇ ತಾರೀಕು ಮತ್ತೆ ಸೆಷನ್ ಬರ್ತಾ ಇದೆ. ಆ ಸೆಷನ್ ಅಲ್ಲಿ ನಾವು ಕೂಡ ಹಲವಾರು ವಿಚಾರಗಳನ್ನು ನಾವು ಹೋರಾಟ ಮಾಡ್ತೀವಿ. ನಾವು ಈ ಸಹಜ ಸರ್ಕಾರ 40% ಕಮಿಷನ್ ಅಂತ ಸರ್ಕಾರ ಇವತ್ತು ಒಂದು ಕಾಂಟ್ರಾಕ್ಟ್ ಪ್ರೈಮ್ ಮಿನಿಸ್ಟರ್ ಬರೀತಾರೆ, 40% ಕಮಿಷನ್ ಕೊಡ್ಬೇಕಂತ ಹೇಳ್ತಾರೆ. ಬಹುಶಃ ಇಡೀ ದೇಶದಲ್ಲಿ ಇಂಥ ಘಟನೆ ಎಲ್ಲೂ ಯಾವ ರಾಜ್ಯದಲ್ಲಿ ಆಗಿಲ್ಲ. ಇದೊಂದು ದುರ್ದೈವ ಅಂತ ಹೇಳುವಂತ ಮಾತನ್ನು ಹೇಳ್ತೀನಿ. ಪ್ರಧಾನಮಂತ್ರಿ ಕಾರ್ಯಾಲಯ ಅದಕ್ಕೆ ಯಾವುದೇ ರೀತಿಯಲ್ಲಿ ಮಾಹಿತಿ ಕೊಡಲಿಲ್ಲ. ಇವತ್ತು ನಾ ಖಾಂಗ ನಾ ಖಾನೆ ದುಂಗ ಹೇಳಂತಹ ಮೋದಿ ಅವರು ಆ ವಿಚಾರವಾಗಿ ಇವತ್ತು ಬಾಯಿ ಬಿಟ್ಟಿಲ್ಲ. ಕೂಡಲೇ ಏನ್ ಮಾಡಬೇಕಾಯ್ತು, ಪತ್ರ ಬಂದ ತಕ್ಷಣ ಸಿಬಿಐಗೂ ಇಡಿಗೆ ಹಾಕಿ ರೆಫರ್ ಮಾಡಬೇಕಾಯ್ತು, ಆ ಕೆಲಸ ಮಾಡಲಿಲ್ಲ. ಅದರಿಂದ ಈ ಸರ್ಕಾರ ಇದೊಂದು ಭ್ರಷ್ಟ ಸರ್ಕಾರ. ಹೋದ ಚುನಾವಣೆ ನಮ್ಮ ಅಸೆಂಬ್ಲಿ ಕೌನ್ಸಿಲ್ ಏನು ಸದನದಲ್ಲಿ ಹೇಳಿದ್ವಿ, ಈ ರಾಜ್ಯ ಸರ್ಕಾರದ 2,000 ಕೋಟಿಯ ಭ್ರಷ್ಟಾಚಾರ ಹಗರಣ ಏನಾಗಿತ್ತು ಅದನ್ನ ಕೂಡ ನಾವು ಎನ್ಕ್ವೈರಿ ಮಾಡಿ ವೈಟ್ ಪೇಪರ್ ಮಾಡಿದ್ದೇವೆ. ಇಲ್ಲಿವರೆಗೂ ಅದು ಕೂಡ ಅವ್ರು ಮಾಡಲಿಲ್ಲ. ಸೊ ಈ ಸರ್ಕಾರ ಇದೊಂದು ಭ್ರಷ್ಟ ಸರ್ಕಾರ, ವಿರುದ್ಧ ನಾವು ಹೋರಾಟ ಮಾಡ್ತೀವಿ. ಈ ಸರ್ಕಾರ ಭ್ರಷ್ಟಾಚಾರವನ್ನು ಹಾಗೂ ಈ ಸರ್ಕಾರವನ್ನು ಬೆತ್ತಲೆ ಮಾಡುವಂತ ಕೆಲಸ ಮುಂದಿನ ನಾವು ಅಧಿವೇಶನ ಮಾಡ್ತೀವಿ ಅಂತ ಮಾತನ್ನ ಹೇಳ್ತಾ, ಅದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸರ್ಕಾರ ಮತ್ತು ನರೇಂದ್ರ ಮೋದಿ ಹೇಳಿ 7 ವರ್ಷ ಆಯ್ತು. ಇನ್ನು ಈ ಸಂದರ್ಭದಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್, ಗ್ಯಾಸ್ ಶ್ರೀನಿವಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಸಂತೆಖಲ್ಲಳ್ಳಿ, ಅಥಾವುಲ್ಲಾ, ಈರಪ್ಪರೆಡ್ಡಿ ಮತ್ತಿತರರು ಹಾಜರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಕೋಲಾರ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಕ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.